ಅಂತೇಳಿ ಈ ಸಭೆಯನ್ನು ಕರೆಯಲಾಗಿದೆ. ನಿಜಕ್ಕೂ ಕೂಡ ಈ ಒಂದು ಸಮಾವೇಶ ನಮ್ಮ ಬಹುದಿನಗಳ ಕನಸು. ಯಾಕಂದರೆ ನಾವೆಲ್ಲರೂ ಒಗ್ಗಟ್ಟಾಗಬೇಕು ಒಗ್ಗಟ್ಟಾಗಬೇಕು ಅಂತಿರೋದಕ್ಕೆ ನಮ್ಮ ಯೂನಿಟಿ ಆಫ್ DSS ಮತ್ತು ರಾಜ್ಯ ಸಮಿತಿಯ ಮುಖಂಡರಾದಂಥ ಮರುಸ್ವಾಮಿ ಅವರು, ಹಿಂದೂಧರ್ ವಣ್ಣಾಪುರ ಅವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಕೂಡ ಒಂದು ವೇದಿಕೆಗೆ ಬರ್ತಕ್ಕಂಥದ್ದು ನಮ್ಮ ಕಿರಿಯರಿಗೆ ಇದು ಒಂದು ಸಂದೇಶ. ಇದು ಯಾವುದೇ ಒಂದು ಉದ್ದೇಶ ಇಟ್ಕೊಂಡು ಮಾಡತಕ್ಕಂಥದ್ದಲ್ಲ. 70ರ ದಶಕದ ಒಂದು ಹೋರಾಟವನ್ನು ಮರುಕಳಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹಿಂದೆ ಇದ್ದಂಥ ಅನೇಕ ಮಹನೀಯರು ಇವತ್ತು ಈ ಒಂದು ಸಭೆಯಲ್ಲೂ ಇದ್ದಾರೆ. ಅವರೆಲ್ಲರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಒಟ್ಟಾಗಿ ಇನ್ನು ಮುಂದೇನೂ ಕೂಡ ಒಟ್ಟಾಗಿ ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಎಲ್ಲರಿಗೂ ಕೂಡ ಈ ಒಂದು ಸಂದೇಶವನ್ನು ತಾವೆಲ್ಲರೂ ಕೂಡ ಕಳಿಸ್ಕೊಡೋದ್ರ ಮುಖಾಂತರ ಈ ಸಮುದಾಯನ ಎಚ್ಚರಿಸಬೇಕು ಅಂತ ಈ ಮೂಲಕ ಕೇಳ್ತಾರೆ. 6ರಂದು ಬೆಂಗಳೂರಿನ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ದಲಿತರ ಸಾಂಸ್ಕೃತಿಕ ಪ್ರತಿರೋಧದ ಸಮಾವೇಶವನ್ನು ದಲಿತ ಸಂಘರ್ಷ ಸಮಿತಿಗಳ ಐಕ್ಯತಾ ಸಮಿತಿಯಿಂದ ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ದಲಿತ ಸಂಘರ್ಷ ಸಮಿತಿಯ ಹಿರಿಯರಾದ ಎನ್ ವೆಂಕಟೇಶ್, ಮಾವಳ್ಳಿ ಶಂಕರ್ ಅವರು, ಗುರುಪ್ರಸಾದ್ ಕೆರಗೋಡು, ವಿ ನಾಗರಾಜ್ ಅವರು, DG ಸಾಗರ್ ಅವರು, ಲಕ್ಷ್ಮೀನಾರಾಯಣ್ ನಾಗವರು, ಅಣ್ಣಯ್ಯ, ಅರ್ಜುನ್ ಭದ್ರೆ, ಎನ್ ಮುನಿಸ್ವಾಮಿ, ಎಂ ಶೋಕಶೇಖರ್, ಜಿಗ್ನಿಶಂಕರ್ ಭಾಗವಹಿಸಿದ ಮುಖಾಂತರ ಇಡೀ ರಾಜ್ಯದಲ್ಲಿ ಎಲ್ಲ ದಲಿತ ಸಂಘರ್ಷ ಸಮಿತಿಯ ಬಣಗಳು ಇಂದಿನಿಂದ ಒಟ್ಟಾಗಿ ಕೆಲಸವನ್ನು ಮಾಡ್ತವೆ. ಏನು ನಮ್ಮ ಮುಂದಿನ ಸವಾಲಾಗಿರ್ತಕ್ಕಂಥ ಕೋಮುವಾದಿ ಶಕ್ತಿಗಳನ್ನು ಎದುರಿಸಲಿಕ್ಕೆ ನಾವು ತಯಾರಾಗ್ತಾ ಇದ್ದೇವೆ ಎನ್ನುವ ಸಂದೇಶವನ್ನು ಕೊಡೋದ್ರ ಮುಖಾಂತರ ಒಂದು ಹೊಸ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ಹಾಗಾಗಿ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಂಜನಗೂಡು ತಾಲೂಕಿನಾದ್ಯಂತ ಇರತಕ್ಕಂಥ ಪ್ರತಿಯೊಂದು ಹಳ್ಳಿಯನ್ನು ಭೇಟಿ ಮಾಡಿ ಸಂಘಟನೆಗಳು ಕನಿಷ್ಠ 2000 ಕಾರ್ಯಕರ್ತರನ್ನು ಬೆಂಗಳೂರಿಗೆ ಕರ್ಕೊಂಡು ಹೋಗಬೇಕು ಅನ್ನುವ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಒಂದು ಸಭೆಯನ್ನು ಕರೆದಿದ್ದೇವೆ. ಈ ಸಭೆಯ ಮುಖಾಂತರ ಎಲ್ರಿಗೂ ನಾವು ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತೇಳಿ ಈ ಒಂದು ಸಂದೇಶವನ್ನು ನಾವು ಕೊಡ್ತಾ ಇದ್ದೇವೆ.